मॉर्निंग डॉक्टर मारे गुड मॉर्निंग ನೀನ್ ಹೇಳದೆ ಹೋದ್ರೆ ಬ್ಯಾಡ್ ಮಾರ್ನಿಂಗ್ ಆಗ್ಬಿಡುತ್ತಾ ಈ ತರ ಬಂದ್ ಬಂದವರಿಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡ್ದೆ ಪೇಷಂಟ್ಗಳ ಅಟೆಂಡ್ ಮಾಡಿ ಹಾ ಸರಿ ಡಾಕ್ಟರ್ ಏನ್ರಿ ನೀವು ಹಾಸ್ಪಿಟಲ್ ಅಲ್ಲಿ ಹೀಗ ಮಾತಾಡೋದು ಬೆಳಗಿನ ಏನಿದೆ ನಿಮ್ಮ ಸುಪ್ರಭಾತ ಯಾರಿಗಾದರೂ ಅಷ್ಟೇ ಟೈಮ್ ಸೆನ್ಸ್ ಇರಬೇಕು ಗಡಿಯಾರದ ಮುಳ್ಳಿಗೆ ಬೆಲೆ ಕೊಡಬೇಕು ಸಮಾಧಾನ ಮಾಡ್ಕೊಳ್ಳಿ ನೀನ್ ಡಾಕ್ಟರ್ ಆಗ್ತೀನಿ प्रतियोबन तन मन रिपेरी मिट्रे देश रिपेरी आगते डोंट ಆಕೆಗೆ ಬೆಳಿಗ್ಗೆ ಡೆಲಿವರಿ ಆಗಿರಬೇಕಲ್ಲ ಆಗಿತ್ತು ಮಗು ಹುಟ್ಟುವಾಗಲೇ ತೀರ್ ಹೋಯಿತು ಹಾರ್ಟ್ ಪ್ರಾಬ್ಲಮ್ ವೆರಿ ಬ್ಯಾಡ್ ಆಕೆಗೆ ಆ ವಿಷಯ ಗೊತ್ತಾ ಇಲ್ಲ ಬರಬೇ ಅವಳಿ ಜವಳಿನಾ ಹೌದು ಅವಳಿಗೆ ಗೊತ್ತಾ ಇಲ್ಲ ಆಕೆಗೆ ಇನ್ನು ಕಾನ್ಶಿಯಸ್ ಬಂದಿಲ್ಲ ಹಾಗಾದ್ರೆ ಅವಳಿಗೆ ಗೊತ್ತಾಗದೆ ಬೇಡ ಸಿಸ್ಟರ್ ಫೈಲ್ ನೋಡು ಅದರಲ್ಲಿ ಒಂದು ಮಗುನ ಆಕಡೆ ವಾಡಿ ಶಿಫ್ಟ್ ಮಾಡ್ಬಿಡು ಯಾರು ಹೇಳಬೇಡ ಇದನ್ನ ಮರ್ತ್ಬಿಡು ರೀ ಓಕೆ ಡಾಕ್ಟರ್ ದಿಸ್ ಇಸ್ ನಾನ್ಸೆನ್ಸ್ ಯೆಸ್ ಆಫ್ ಕೋರ್ಸ್ ದಿಸ್ ಇಸ್ ನಾನ್ಸೆನ್ಸ್ ಡಾಕ್ಟರ್ ಮನೆ ಒಳಗಡೆ ನಿಮ್ಮ ಅಧಿಕಾರ ನಡೆಸಿ ಇಲ್ಲಿ ನಾನೇ ಎಂಡಿ ನಾನೇ ಬಾಸ್ ನಾನು ಹೇಳಿದ್ದೆ ಫೈನಲ್ ಓಕೆ ಡಾಕ್ಟರ್ ಏನ್ ರೀ ನಾನು ಏನು ಹೇಳಬೇಕು ಅಂತ ಇದೀನಿ ಏನು ಹೇಳಬೇಕಾದಿಲ್ಲ ಹೇಳಬೇಕಾದ ನಾನೇ ಹೇಳ್ತೀನಿ ಅಲ್ರಿ ಡಾಕ್ಟರ್ ಒಬ್ಬ ಆಟೋ ಡ್ರೈವರ್ ಗೆ ಒಂದಿಸತ್ ಎರಡು ಮಕ್ಕಳು ಆಗ್ಬಿಟ್ರೆ ಅವನು ಹೇಗೆ ಜೀವನ ಮಾಡಬೇಕು ಒಂದೇ ಮಗು ಆದ್ರೆ ತುಂಬಾ ಪ್ರೀತಿಯಿಂದ ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆಸುತ್ತಾನೆ ಆ ಇನ್ನೊಂದು ಮಗು ಇನ್ನೊಂದು ಕಡೆ ಬೆಳೆಯಲಿ ಬಿಡಿ ಶಂಕರ್ ಗುರುತರ ಸರ್ ನಿಮ್ಮ ಟ್ರೀಟ್ಮೆಂಟ್ ತುಂಬಾನೇ ಡಿಫರೆಂಟ್ ಆಗಿದೆ ಅಲ್ಲ ಸರ್ ಅದೇ ನನ್ನ ಸ್ಪೆಶಾಲಿಟಿ ಆಪರೇಷನ್ ಸಕ್ಸೆಸ್ ಆಗಬೇಕು ಪೇಷಂಟ್ ಆರೋಗ್ಯವಾಗಿರಬೇಕು ದಟ್ಸ್ ಆಲ್ ನಾನು ಯಾರು ಸರ್ ಬೀಚ್ ಅಲ್ಲಿ ಅನ್ಕಾನ್ಷಿಯಸ್ ಆಗಿ ಬಿದ್ದಿದ್ದು ಅಂತ ತಂಗ ಸೇರಿಸಿದ್ರಲ್ಲ ಅವಳೇ ಸರಿ ಹುಡು ನನಗೆ ಗೊತ್ತಿಲ್ವೇನಯ್ಯ ಯಾವ್ದೇ ನಿನ್ ವಾರ್ಡು 18 ಮತ್ತೆ ಇಲ್ಲೇನು ಬಯೋಸ್ಕೋಪ್ನಲ್ಲಿ ಬಗ್ಗೆ ನೋಡ್ತಿದ್ಯಾ ಆ ಹುಡುಗಿ ಕೂಕ್ಕತ್ತಾ ಇದ್ದೀನಿ ನಾವಿದ್ದೀವಿ ನೋಡ್ಕೊಳ್ಳೋದಕ್ಕೆ ಸಾರಿ ಸರ್ ಹೋಗು ट्रीटमेंट कैलकुलेशन मिस आगे अपराध ऐन कंडिडिद्दो अल्ल सर आ हुडुगी आस्पत्रे बंद हत्र ज्ञान बंद कंट्रोल कंटिन्यूस इंजेक्शन इंजेक्शन को ना सैड एफेक्ट बो चांस सर हौद्री हल्द नेनपिल ಪ್ರತಿಯೊಂದು ಸಲ ಪ್ರಜ್ಞೆ ಬಂದಾಗಲೂ ನಾನು ಯಾರು ಅಂತ ಓವರ್ ಥಿಂಕ್ ಮಾಡಿ ಸ್ಟ್ರೈನ್ ಮಾಡ್ಕೊಂಡ್ರೆ ಬ್ರೈನ್ ಹ್ಯಾಮರೇಜ್ ಆಗೋದಿಲ್ವಾ ಕರೆಕ್ಟ್ ಖಂಡಿತ ಬ್ರೈನ್ ಹ್ಯಾಮರೇಜ್ ಆಗುತ್ತೆ ಜೊತೆಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಸ್ಟಾಪ್ ಇಟ್ ಐಸೆ ಅದು ಬರುತ್ತೆ ಇದು ಬರುತ್ತೆ ಅಂತ ಹೆದರಿಸೋ ಬದಲು ಆ ಹುಡುಗಿ ನಾರ್ಮಲ್ ಪೊಸಿಷನ್ ಗೆ ಬರ್ತಕ್ಕಂತದ್ದು ಏನಾದರೂ ಐಡಿಯಾ ಇದೆನ್ರಿ ಇದೆ ಅದನ್ನ ನಾನು ಹೇಳ್ತೀನಿ ಯಾರೇ ನೀನು ಸರ್ ಸೈಕಿಯಾಟ್ರಿಸ್ಟ್ ಯಾವ ಹಾಸ್ಪಿಟಲ್ ನಮ್ಮ ಹಾಸ್ಪಿಟಲ್ ನೆನ್ನೆ ತಾನೇ ಮೇಡಂ ಅಪಾಯಿಂಟ್ ಮಾಡಿದ್ರು ಓ ಹೋಮ್ ಮಿನಿಸ್ಟರ್ ರೆಕಮೆಂಡೇಷನ್ ಆ ಈ ರೆಕಮೆಂಡೇಷನ್ ತೊಲಗೋವರೆಗೂ ದೇಶ ಉದ್ಧಾರ ಆಗಲ್ಲ ಎಕ್ಸ್ಕ್ಯೂಸ್ ಮೀ ಐ ನೋತ್ತಿ ಈ ಸೈಕಿಯಾಟ್ರಿಸ್ಟ್ ಅಂತಕ್ಷಣ ಗುರುಸಿಕ್ ಬಿಡ್ತಾರೆ ನೋಡಿದ್ರೆ ಆದ್ರೆ ನಿಮ್ಮ ನೋಡಿದ್ರೆ ಯಾಕೋ ಬೀದಿನಲ್ಲಿ ಸೋಂಪು ಪುಡಿ ಮಾರೋ ತರ ಇದ್ದೀರಾ ವಾಟ್ ಓ ನಥಿಂಗ್ ಜೋಕ್ ಏ ಚೇರ್ ಹಾಕಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್ ಪ್ಲೀಸ್ ಪ್ಲೀಸ್ ಅಪಿಯರೆನ್ಸ್ ಕ್ಯಾನ್ ಬಿ ಟೋಟಲಿ ಡಿಸೆಪ್ಟಿವ್ ನನ್ನ ಪರ್ಫಾರ್ಮೆನ್ಸ್ ನೋಡಿ ಲೆಟ್ us come to track ಈಗ ಆ ಹುಡುಗಿಗೆ ಇಂಜೆಕ್ಷನ್ ನೇ ಕೊಡದೆ ಕೂಲ್ ಡೌನ್ ಮಾಡಬೇಕು ಅಷ್ಟೇ ತಾನೆ हुड़गि संबंधी कर्क बंद निल दिया गल
ಅವಳು ಇಲ್ಲಿಗೆ ಬರ್ತಿದ್ದಾಗೆ ಇಮ್ಮಿಡಿಯೇಟ್ ಆಗಿ ಪೇಪರ್ಗೆ ಟಿವಿಗೆ ನನ್ನ ಸ್ವಂತ ದುಡ್ಡಿನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ. ಇದುವರೆಗೂ ಯಾರೂ ಬಂದಿಲ್ಲ. ಹಾಗಲ್ಲ ಡಾಕ್ಟ್ರೆ, ಹಳೇದು ಯಾವುದು ಅವಳು ಜ್ಞಾಪಕ ಇಲ್ಲ ಅಂತೀರ. ಅವಳ ಸಂಬಂಧಿಕರೇ ಇಲ್ಲಿಗೆ ಬಂದರು, ಹೊಸದಾಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಪರಿಸ್ಥಿತಿ ಹೀಗಿರುವಾಗ ಯಾರನ್ನಾದರೂ ಸೆಟಪ್ ಮಾಡಿ ಅವಳ ಮುಂದೆ ನಿಲ್ಲಿಸಿದ್ರಾಯ್ತು. ಸೆಟಪ್ ವೆರಿ ಗುಡ್ ಐಡಿಯಾ. ಯೋ ನಿನ್ ವಾರ 18 ಇಲ್ಲೇನೆ ಕೆಲಸ ನಿಮಗೆ? ನಾನು ಈ ಕೇಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದೀನಲ್ಲ. ಹೋಗ್ತೀನಿ, ಬಟ್ ಐಡಿಯಾ ಇಸ್ ವೆರಿ ಗುಡ್. ಯಾರನ್ನಾದ್ರೂ ಸೆಟಪ್ ಮಾಡಿ ಅವಳ ಮುಂದೆ ನಿಲ್ಲಿಸಿದ್ರಾಯ್ತು. ಯಾರನ್ನಾದ್ರೂ ಸೆಟಪ್ ಮಾಡಿ ಅವಳ ಮುಂದೆ ನಿಲ್ಲಿಸಿದ್ರಾಯ್ತು. ಐಡಿಯಾ ಪ್ಲೀಸ್ ಕಂಟ್ರೋಲ್ ಯೋರ್ ಸೆಲ್ಫ್ ಮೇಡಮ್, ಪ್ಲೀಸ್ ಪ್ಲೀಸ್ ಮೇಡಮ್. ನೋಡಮ್ಮ, ನಿನ್ ಪ್ರಾಬ್ಲಮ್ ಸಾಲ್ವ್ ನೋಡು. ನಿನ್ ಬಯೋಡೇಟಾ ಎಲ್ಲ ನನಗೆ ಗೊತ್ತಾಗೋಯ್ತು. ನೀನಿಗೆ ಸ್ವಲ್ಪ ಹೊತ್ತಿಗೆ ಮುಂಚೆ ನಿದ್ದೆ ಮಾಡ್ತಿದ್ಯಲ್ಲ, ಆಗ ನಿಮ್ಮ ಯಜಮಾನರು ಇಲ್ಲಿಗೆ ಬಂದಿದ್ರು. ಯಜಮಾನ್ರ? ಹೌದಮ್ಮ. ನನಗೆ ಮದ್ವೆ ಆಗಿರೋ ನೆನಪೇ ಇಲ್ವಲ್ಲ? ನಿನ್ನ ಹೆಸರೇ ನಿನಗೆ ನೆನಪಿಲ್ಲ, ಇನ್ನು ಮದುವೆಯಲ್ಲಿ ನೆನಪಿರ್ತದೆ. ಯಾಕಮ್ಮ ಹಾಕ್ ನೋಡ್ತಿದ್ದೀಯಾ? ನನ್ ಗಂಡ ಇದ್ದಿದ್ರೆ ಇಷ್ಟು ದಿವಸ ನನ್ನ ನೋಡಕ್ಕೆ ಯಾಕೆ ಬರ್ಲಿಲ್ಲ? ಯಾಕೆ ಬಂದಿಲ್ಲ ಅಂತ ಅಂದ್ರೆ ನೀನ್ ಇಲ್ಲಿರೋದು ಅವ್ನ್ ಹೇಗಮ್ಮ ಗೊತ್ತಾಗುತ್ತೆ? ನಿನಗೋಸ್ಕರ ಅವ್ನು ಹುಡುಕ್ದೆ ಇರೋ ಜಾಗ ಇಲ್ಲ, ಮಾಡದೇ ಇರೋ ಪ್ರಯತ್ನ ಇಲ್ಲ. ಇವತ್ತು ಗೊತ್ತಾಯ್ತಮ್ಮ ಅವನಿಗೆ ನೀನ್ ಇಲ್ಲಿರೋದು. ಲಲಿತಾ? ಲಲಿತನ? ಓ, ನಿನ್ ನೋಡಿದ ತಕ್ಷಣ ನಿನ್ ಗಂಡ ಲಲಿತಾ. ನಿನಗಿಂತ ಪರಿಸ್ಥಿತಿನ ಅಂತ ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾಗ್ಲೇ ಅಮ್ಮ ನನಗ್ ಗೊತ್ತಾಗಿದ್ದು ನಿನ್ನ ಹೆಸರು ಲಲಿತಾ ಅಂತ. ಏ ಗುರುಮೂರ್ತಿ ಸರ್. ಏನ್ರಿ ಅವನು ಲಲಿತಾ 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 ಅಂತ ಬಿಕ್ಕಿ ಬಿಕ್ಕಿ ಹೇಳ್ತಿರ್ಲಿಲ್ವಾ? ಹೌದು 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 ಹೌದು. ನನ್ನ ಮಕ್ಕಳ ತೆಗಿಯೋದಿಲ್ಲ, ತೆಗೆದ್ರೆ ಮುಚ್ಚೋದೇ ಇಲ್ಲ. ಲಲಿತಾ, ನೀನು ಆಸ್ಪತ್ರೆಗೆ ಬಂದಾಗಿನಿಂದ ಒಂದೇ ಡ್ರೆಸ್ನಲ್ಲಿದ್ದೀಯ ಅಂತ ಬೇಜಾರು ಮಾಡಿಕೊಂಡು ನಿನ್ನ ಗಂಡ ಒಂದು ಸೀರೆನ ಕೊಟ್ಬಿಟ್ಟು ಹೋಗಿದ್ದಾನಮ್ಮ. ಕೊಡ್ರಿ ಇಲ್ಲಿ ತಗೋ ಅಮ್ಮ, ಸ್ನಾನ ಮಾಡಿಕೊಂಡು ಉಟ್ಕೋಕಂದ ತಗೋ ಅಮ್ಮ. ಡಾಕ್ಟರ್ ಗುರುಮೂರ್ತಿ ಸರ್, ಮಗುಗೆ ಸ್ನಾನಕ್ಕೆ ವ್ಯವಸ್ಥೆ ಮಾಡಿ. ಆಗ್ಲಿ ಸರ್. ಡಾಕ್ಟರ್ ಕಲ್ಯಾಣ್ ಸರ್, ಬನ್ರಿ ಇಲ್ಲಿ ಮಾತಾಡೋದು. ಓಕೆ ಸರ್. ಆಕೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಬರ್ತಿದ್ದಾಗೇನೆ ಅಯ್ಯೋ ಬೇಡ ಡಾಕ್ಟ್ರೇ ಬೇಡ. ಏ ಬೆಗ, ಡಾಕ್ಟ್ರ್ ಹೇಳಿದ್ದು ಇಲ್ಲಿವರೆಗೂ ಲವ್ಲಿ ಆಗಿ ಆ ಹುಡುಗಿದೊಂದು ಫೋಟೋ ತೆಗಿ ಅಂತ, ಗೊತ್ತಾಯ್ತಾ? ನೀನು ನೀನು ದಿಸ್ ಇಸ್ ಮೈ ವರ್ಡ್, ಐ ವಿಲ್ ಗೋ. ಡಾಕ್ಟ್ರೇ ನಾನ್ ಬಿಡಲ್ಲ, ಫಾಲೋ ಮಾಡ್ತಾನೇ ಇರ್ತೀನಿ. ಏನ್ರಿ ಡಾಕ್ಟ್ರೇ, ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ ವಾರ್ಡ್ 18 ಆಕ್ಯುಪೈ ಮಾಡ್ಕೊಂಡು ಡ್ರಿಮ್ ಆಗಿ ಡ್ರೆಸ್ ಮಾಡ್ಕೊಂಡು ಓಡಾಡ್ತಾ ಇದ್ದಾನಲ್ಲ, ಅವ್ನ ಕಾಯಿಲೆ ಏನ್ರಪ್ಪ? ಅದೇ ನನಗೂ ಅರ್ಥ ಆಗ್ತಿಲ್ಲ ಡಾಕ್ಟ್ರೇ.